ಈ ಮಾತನ್ನ ತಾಳಿ ಕಟ್ಟಕ್ಕೆ ಮುಂಚೆ ಹೇಳಬೇಕಾಗಿತ್ತು. ಅದಕ್ಕೆ ನೀವು ಅವಕಾಶ ಮಾಡ್ಕೊಡ್ಲಿಲ್ಲ ರೀ. ಯಾಕೆ ಮಾಡ್ಕೊಡ್ಲಿಲ್ಲ? ಏನ ಅವಕಾಶ ಮಾಡ್ಕೊಡ್ಲಿಲ್ವಾ? ಇದು ನಿಮ್ಮ ಅಪ್ಪನ ಮರ್ಯಾದೆ. ನಿನಗೆ ನಿಮ್ಮ ಅಪ್ಪನ ಮರ್ಯಾದೆ ಮುಖ್ಯ ಅನ್ನೋದಾದ್ರೆ ಇದನ್ನ ತಂದು ನನ್ನ ಹೆಗಲ ಮೇಲೆ ಹಾಕಿ ಹಸೆಮಣೆ ಮೇಲೆ ಕುತ್ಕೋ. ನಾನು ಈ ಮದುವೆ ಆಗ್ತೀನಿ. ನನ್ನ ಶಲ್ಯನ ನಿನಗೆ ಒಪ್ಪಿಗೆ ಇದ್ರೆ ಮಾತ್ರ ಬಂದು ನನ್ನ ಹೆಗಲ ಮೇಲೆ ಹಾಕು ಅಂತ ಹೇಳಲಿಲ್ಲ? ನೀನೇ ತಾನೇ ತಂದು ಹಾಕಿದ್ದು, ನೀನೇ ತಾನೇ ಮದುವೆಗೆ ಒಪ್ಕೊಂಡಿದ್ದು. ಈಗ ಯಾಕದಲ್ಲ, ಈಗಲೇ ಬೇಕಾಗಿರೋದು. ನಿನ್ನ ಅಮ್ಮ ನಿನ್ನ ಹೆಂಡತಿನ ಮನೆಯಿಂದ ಹೊರಗೆ ಹಾಕಿದ್ದಾಳೆ. ಗಂಡನಾಗಿ ನೀನು ಹೋಗಿ ಕರ್ಕೊಂಡು ಬರಬೇಕು. ಹೋಗಿ ಕರ್ಕೊಂಡು ಬಾ. ಹೆದರ್ಕೋಬೇಡ ಅಲಕ್ಕೆ. ನಿಂಗೆ ಹೇಗಿರ್ಬೇಕು ಅನ್ಸುತ್ತೋ, ಏನ್ ಮಾಡ್ಬೇಕು ಅನ್ಸುತ್ತೋ ಧೈರ್ಯವಾಗಿ ಮಾಡು. ಇನ್ನೊಬ್ಬರು ಭಯಕ್ಕೆ ಸಿಕ್ಕಾಕೊಂಡು ನಿನ್ ಜೀವನನ ನೀನ್ ಹಾಳು ಮಾಡ್ಕೋಬೇಡ. ಇವತ್ತು ನೀನ್ ನಿನ್ ಜೀವನ ಸರಿ ಮಾಡ್ಕೊಂಡ್ರೆ ಆಯ್ತು, ಇಲ್ದಿದ್ರೆ ಯಾವತ್ತೂ ಸರಿ ಹೋಗಲ್ಲ ನಿನ್ ಜೀವನ. ಹೋಗ್ತಾ ಇದೀಯಾ ಪರಿಸ್ಥಿತಿಗೆ ಹೆದರ್ಕೊಂಡು? ನಿಮ್ ಮಾತಿಗೆ ಹೆದರ್ಕೊಂಡು ಅವನೇನ್ ಹೋಗ್ತಾ ಇಲ್ಲ, ನನ್ನ ಮಾತಿಗೆ ಬೆಲೆ ಕೊಟ್ಟು ಹೋಗ್ತಾ ಇದ್ದಾನೆ ನನ್ನ ಮಗ. ಈಗ ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹೋಗ್ತಾ ಇರ್ಬೋದು, ಅವತ್ತು ನನ್ನ ಮಾತಿಗೆ ಬೆಲೆ ಕೊಟ್ಟು ಅವನು ಮದುವೆಗೆ ಒಪ್ಕೊಂಡಿದ್ದ. ಆ ಚರ್ಚೆ ಎಲ್ಲ ಬೇಡ. ನನ್ನ ಸೊಸೆ ನನ್ನ ಮನೆಗೆ ಬರಬೇಕು, ಈ ಮನೆಗೆ ಬರಬೇಕು. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಅವರ ಕೈ ಹಿಡಿತೀಯೋ, ಕಾಲು ಹಿಡಿತೀಯೋ, ಕಣ್ಣೀರು ಸುರಿಸ್ತೀಯೋ, ಇವತ್ತು ನನ್ನ ಸೊಸೆ ಈ ಮನೆಗೆ ಬರಬೇಕು. ಇಲ್ದೇ ಇದ್ರೆ ನಿನಗೆ ಈ ಮನೇಲಿ ಜಾಗ ಇಲ್ಲ.